ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಇವಾಗ ತಾನೇ ಒಬ್ಬರು ಗುಲಾಬಿ ಅಂತೇಳಿ ತಮ್ಮ ಒಂದು ಪ್ರೊಫೈಲ್ ಡೀಟೇಲ್ಸ್ನ ಶೇರ್ ಮಾಡಿದ್ದಾರೆ. ಅವರ ವಯಸ್ಸು 37 ವರ್ಷ. ಹಾಗೆಯೇ ಇವರ ಸಮಸ್ಯೆ ಹೀಗಿದೆ ಅಂತ ಹೇಳಿದ್ದಾರೆ. ಗಂಡ ಯಾವಾಗ ಕೇಳಿದರೂ ಕೂಡ ಒಂದೇ ರೀತಿಯಾಗಿ ಮಾಡ್ತಾನೆ, ಸೊ ಅದರಿಂದ ನನಗೆ ತೃಪ್ತಿ ಸಿಗ್ತಿಲ್ಲ ಅಂತೇಳಿ ಪ್ರೊಫೈಲ್ ಶೇರ್ ಮಾಡಿದ್ದಾರೆ. ಜೀವನದ ಪ್ರಸ್ತುತ ಒಂದು ಸ್ಥಿತಿ ಬೇಕಾದ ಹಾಗೆ ನನಗೆ ಒಂದು ತೃಪ್ತಿ ಸಿಗುತ್ತಿಲ್ಲ ಅಂತೇಳಿ ಒಂದು ದೂರು ಕೊಟ್ಟಿದ್ದಾರೆ. ಬಯಕೆ ಇಬ್ಬರಿಗೂ ಇಷ್ಟ ಬರುವ ಹಾಗೆ ಕೇಳಿಸಿಕೊಂಡು ಬಸರಿ ಆಗುವಂಥ ಒಂದು ಆಸೆ ಕೂಡ ಆಗುತ್ತಿದೆ ಅಂತ ಹೇಳ್ಕೊಂಡಿದ್ದಾರೆ. ನೋಡಲು ಒಂದು ಕೊಬ್ಬಿದ ಒಂದು ಮೈಕಟ್ಟು ಮತ್ತು ದುಂಡನೆಯ ಒಂದು ಮುಖ ಕೂಡ ಹೊಂದಿದ್ದೇನೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಇವರ ಹತ್ರ ಒಂದು ರಾಯಲ್ ಎನ್ಫೀಲ್ಡ್ ಒಂದು ಶಾರ್ಟ್ ಗನ್ ಒಂದು 650 ಒಂದು ಬೈಕ್ ಕೂಡ ಇದೆ. ಆ ಒಂದು ಬೈಕ್ನ ಎಸ್ಟಿಮೇಷನ್ ಕೂಡ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಗಂಡ ಜೊತೆಗೆ ಒಂದು ಬೇಡ, ಯಾವಾಗಲೂ ಕೂಡ ಹೀಗೆಲ್ಲ ಒಂದು ಮಾಡ್ತಾನೆ ಅಂತೇಳಿ ತಮ್ಮ ಒಂದು ಗಂಡನ ಬಗ್ಗೆ ಕೂಡ ದೂರ ಕೊಟ್ಟಿದ್ದಾರೆ. ಯಜಮಾನ ಒಂದು ಜೊತೆಯಲ್ಲಿ ಇದ್ದರೂ ಅವರಿಗೆ ಒಂದು ಮಾಡುವ ಒಂದು ರಸಿಕತೆಯೇ ಇರಲ್ಲ. ಸೊ ಪಕ್ಕದ ಒಂದು ಮನೆ ಹುಡುಗರು ಮೈಕಟ್ಟು ನೋಡಿ ಒಳ್ಳೆ ಒಂದು ಸುಖ ಸಿಕ್ಕರೆ ಸಾಕು ಅಂತಿದ್ರು. ಬಟ್ ನಾನು ಅವರಿಗೆ ಆ ಒಂದು ತರಿಸ್ಕೊಡ್ಲಿಲ್ಲ. ಗಂಡನಿಗೆ ಆಸೆ ಆಗಲಿ ಅಂತ ಆಲ್ಮೋಸ್ಟ್ ಮನೆಯಲ್ಲಿ ಏನು ಕೂಡ ಹಾಕದೆ ಹಾಗೆ ಹೇಳ್ತಿದ್ದೆ. ಆದರೂ ಕೂಡ ಅವರು ಜಾಸ್ತಿ ಬೇಕು ಅಂದಾಗ ಮಾತ್ರ ಒಮ್ಮೆ ಮಾಡಿ ಮಲಗುತ್ತಿದ್ರು ಅಂತೇಳಿ ತಮ್ಮ ಒಂದು ಗಂಡನ ಬಗ್ಗೆ ದೂರು ಕೊಟ್ಟಿದ್ದಾರೆ. ಮಾಡಲು ಬರುವ ಗಂಡಿನ ಒಂದು ಗುಣಗಳು ಹೀಗಿರಬೇಕು ಅಂತೇಳಿ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ನಿಮಗೆ ಬೇಕಾದ ಹಾಗೆ ನಾನು ಕೊಡಲು ಸಿದ್ಧಳಿದ್ದೇನೆ, ಆದರೆ ಮನೆಯಲ್ಲಿ ಮಾತ್ರ ಬರಬಾರ್ದು ಅಂತ ಹೇಳಿದ್ದಾರೆ. ಇಷ್ಟ ಬಂದಂಗೆ ಕೇಳಿ ತೃಪ್ತಿಪಡಿಸಿದರೆ ಆಲ್ಮೋಸ್ಟು ನಾನು ಖಂಡಿತವಾಗ್ಲೂ ನೀವು ಕೇಳಿದ್ದಿಲ್ಲ ಕೊಡ್ತೇನೆ ಅಂತ ಹೇಳ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ನನಗೆ ಒಂದು ಗೂಟ ಚೀಪಲು ಕೊಡಬಾರ್ದು ಅಂತೇಳಿ ಒಂದು ಕಂಡೀಷನ್ನ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಎಷ್ಟು ಹೊತ್ತು ಕೇಳಿದ್ರು ಕೂಡ ಜುಮ್ ಅನ್ನಲ್ಲ, ಮತ್ತು ಜಿಲೇಬಿ ಸ್ವಲ್ಪ ದಪ್ಪ ಮತ್ತು ಅಗಲ ಕೂಡ ಇದೆ. ಸೊ ಹಾಗಾಗಿ ಹೇಗಾದರೂ ಮಾಡ್ಬೋದು ಅಂತೇಳಿ ಹೇಳ್ಕೊಂಡಿದ್ದಾರೆ. ರಾಯಲ್ ಎನ್ಫೀಲ್ಡ್ ಒಂದು ಶಾರ್ಟ್ಗನ್ ಒಂದು 650 ಒಂದು ರಿವ್ಯೂ ಏನು ಕೊಡ್ತಿದ್ರಲ್ಲ, ಇದು ರೀಸೆಂಟಾಗಿ ಇವಾಗ ಜನವರಿಯಲ್ಲಿ ಲಾಂಚ್ ಕೂಡ ಆಗಿದೆ. ಸೊ ಇನ್ನೂ ಒಂದು 2 to 3 ಡೇಸಲ್ಲಿ ಮನೆ ಹತ್ರ ಕೂಡ ಬರುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಇಂಜಿನ್ ಇದ್ರದ್ದು 648 ಒಂದು CC ಆಗಿರುತ್ತೆ. ಪವರ್ ನೋಡಲಿಕ್ಕೆ ಹೋದರೆ ಒಂದು 47.65 PS ಅಂತ ಹೇಳ್ಕೊಂಡಿದ್ದಾರೆ. ಮತ್ತು ಟರ್ಕ್ಯೂ ನೋಡಲಿಕ್ಕೆ ಹೋದರೆ 52 Nm ಅಂತೇಳಿ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಬ್ರೇಕ್ಸ್ ನೋಡಲಿಕ್ಕೆ ಹೋದರೆ ಡ್ಯೂಯಲ್ ಡಿಸ್ಕ್ ಇರುತ್ತೆ. ಹಾಗೆಯೇ ಟೈರ್ ಟೈಪ್ ನೋಡಲಿಕ್ಕೆ ಹೋದರೆ ಟ್ಯೂಬ್ಲೆಸ್ ಕೂಡ ಇದೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಮತ್ತು ಆಲ್ಮೋಸ್ಟ್ ಇದು ABS ಡ್ಯೂಯಲ್ ಒಂದು ಚಾನಲ್ ಕೂಡ ಇರುತ್ತೆ ಅಂತೇಳಿ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಆಲ್ಮೋಸ್ಟ್ ಟೋಟಲಾಗಿ 4 ಕಲರ್ಸ್ ಕೂಡ ಅವೈಲೇಬಲ್ ಕೂಡ ಇದೆ ಅಂತೇಳಿ ಮಾಹಿತಿ ಕೊಟ್ಟಿದ್ದಾರೆ. ABS ಹೇಳಿದ್ದಲ್ಲ. ಹಾಗೆಯೇ LED ಒಂದು ಟೈಲ್ ಲೈಟ್ ನೋಡಲಿಕ್ಕೆ ಹೋದರೆ LED ಇದೆ, ಲೈಟ್ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಮತ್ತು ಸ್ಪೀಡೋಮೀಟರ್ ಆಲ್ಮೋಸ್ಟ್ ಎಲ್ಲ ಕೂಡ ಇದೆ. ಮತ್ತು ಟ್ರಿಪ್ ಮೀಟರ್ಸ್ ಆಲ್ಮೋಸ್ಟ್ ಎಲ್ಲ ಕೂಡ ಡಿಜಿಟಲಲ್ಲಿ ತೋರಿಸುತ್ತೆ. ಮತ್ತು ಫ್ಯೂಲ್ ಗೇಜ್ ಕೂಡ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಮತ್ತು ಟ್ಯಾಚು ಮೀಟರ್ ಅಂತೇಳಿ ಎಲ್ಲ ಕೂಡ ಇದೆ ಅಂತೇಳಿ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಇದಿಷ್ಟು ಇವರ ಒಂದು ಪ್ರೊಫೈಲ್ನ ಮಾಹಿತಿ ಮತ್ತು ಬೈಕ್ನ ರಿವ್ಯೂ ಕೂಡ ಆಗಿರುತ್ತೆ. ಪ್ರೊಫೈಲ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಮತ್ತು ಮೋರ್ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಥ್ಯಾಂಕ್ ಯು.